ನಮಸ್ಕಾರ ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಶಿರಾದ ಹಿಂದೂ ರುದ್ರಭೂಮಿಯ ಕರ್ಮಕಾಂಡ. ಶಿರಾದ ಹಿಂದೂ ರುದ್ರಭೂಮಿಯ ಕರ್ಮಕಾಂಡ. ರುದ್ರಭೂಮಿ ನಿರ್ವಹಣೆ ಮರೆತ ನಗರಸಭೆ. ಮೂಲಭೂತ ಸೌಕರ್ಯಗಳ ಕೊರತೆ. ಹಿಂದೂ ರುದ್ರಭೂಮಿಯನ್ನು 2014-15 ಸಾಲಿನಲ್ಲಿ 67 ಲಕ್ಷ ರೂಗಳನ್ನು ಖರ್ಚು ಮಾಡಿ ಆಧುನೀಕರಣ ಮಾಡಿದ್ದರೂ ಸಹ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣುತ್ತಿದೆ. ಹೆಣ ಸುಡೋದಕ್ಕೆಂದು ನಿರ್ಮಿಸಿರುವ ಚಿತಾಗಾರದಲ್ಲಿ ಈವರೆಗೂ ಒಂದು ಹೆಣವನ್ನು ಅಲ್ಲಿ ಸುಡದಿದ್ದರೂ ಸಹ ಅವನತಿ ಹಂತ ತಲುಪಿದೆ. ಕಾವಲುಗಾರನ ವಾಸಕ್ಕೆಂದು ನಿರ್ಮಿಸಿದ ಮನೆಯಲ್ಲಿ ನೀರು, ಶೌಚಾಲಯ ಹಾಗೂ ವಿದ್ಯುತ್ ಸಂಪರ್ಕವಾಗಲಿ ಕಲ್ಪಿಸದ ಕಾರಣ ವಾಸಕ್ಕೆ ಯೋಗ್ಯವಾಗದೆ ಬೀಗ ಜಡಿಯಲಾಗಿದೆ. 11 ಎಕರೆ ಜಾಗದಲ್ಲಿ ಗಿಡ, ಗಂಟೆ, ಪೊದೆ, ಮುಳ್ಳಿನ ಗಿಡಗಳು ಬೆಳೆದಿರುವುದರಿಂದ ಅಲ್ಲಿ ವಿಷಜಂತುಗಳು ವಾಸ ಮಾಡುತ್ತಿವೆ. ಹಿಂದೂ ರುದ್ರಭೂಮಿಗೆ ನಗರಸಭೆಯಿಂದ ಕಾವಲುಗಾರರನ್ನು ನೇಮಿಸಬೇಕು. ಪ್ರತಿದಿನ ಎಷ್ಟು ಹೆಣಗಳು ಅಂತ್ಯ ಸಂಸ್ಕಾರಕ್ಕಾಗಿ ಬರುತ್ತಿವೆ ಎಂಬುದಕ್ಕೆ ಮಾಹಿತಿ ಪುಸ್ತಕ ಇಡಬೇಕು ಮತ್ತು ಪ್ರತಿ ಅಂತ್ಯ ಸಂಸ್ಕಾರಕ್ಕೂ ನಿಗದಿತ ಶುಲ್ಕ ಪಡೆಯಬೇಕು. ಇದಾವುದನ್ನು ನಗರಸಭೆ ಪಾಲಿಸುತ್ತಿಲ್ಲ ಏಕೆ? ಹಿಂದೂಗಳು ಹೆಣ ಸಿಡುವುದಕ್ಕೆ ನಗರಸಭೆ ನಿರ್ಮಿಸಿರುವ ಶವ ಚಿತಾಗಾರ ಉಪಯೋಗಿಸಿದರೆ 2000 ರೂವರೆಗೆ ಉಳಿಸಬಹುದು. ಆದರೆ ನಗರಸಭೆ ನಿರ್ಲಕ್ಷ್ಯದಿಂದ ಚಿತಾಗಾರ ಉಪಯೋಗಿಸದಂತಾಗಿದೆ. ಕೇವಲ ಟೆಂಡರ್ ಕರೆದು ಕಾಮಗಾರಿ ಮಾಡಿಸಿ ಹಣ ನೀಡುವುದು ಮುಖ್ಯವಲ್ಲ, ನಂತರ ನಿರ್ವಹಣೆ ಮರೆತರೆ ಈ ಕಾಮಗಾರಿ ಜನರ ಉಪಯೋಗಕ್ಕೆ ಬಾರದೆ ಹಾಳಾಗುತ್ತದೆ. ಯಾವ ಪುರುಷಾರ್ಥಕ್ಕೆ ಈ ರೀತಿ ಮಾಡುತ್ತೀರಿ? ಮಂಜುನಾಥ್, KP ಅಂತ. ಏನ್ ಮಾಡ್ತಾ ಇದ್ರ ಇಲ್ಲಿ? ನಾನಿಲ್ಲಿ ಶವ ಸಂಸ್ಕಾರ ಮಾಡ್ತಾ ಇದ್ದೀನಿ, ಮತ್ತೆ ಇಲ್ಲಿ ಬರೋಂತ ಬಡವರು ಅನಾಥ ಶವಾಗಿ ಬರ್ತವೆ, ಅವನು ಮಾಡ್ತೀನಿ. ಮತ್ತೆ ನಗರಸಭೆಯವರು ಕೂಡ ಹೇಳ್ತಾರೆ, ತಿರ್ಗಾ ನನಗೆ ಅಲ್ಲಿಂದ ಸಂಬಳನೂ ಕೊಡ್ತಾ ಇಲ್ಲ. ನಾನು ಹೆಚ್ಚು ಕಡಿಮೆ 1999ರಲ್ಲಿ ನಾನು ಶಿರಾಕ್ಕೆ ಬಂದು ಇಲ್ಲಿ ನನಗೆ ಕೆಲಸ ಮಾಡ್ತಾ ಇದ್ದೀನಿ. ಮೊದಲಿಗೆ ಸಂಸ್ಥೆಯಿಂದ ಒಂದು ಸಂಸ್ಥೆ ಮಾಡಿದರು, ಅದರ ಕೆಲಸ ಮಾಡ್ತಿದ್ದೆ. ಅವರು 600 ರೂಪಾಯಿ ಕೊಡೋರು ಅವಾಗ, ಇವಾಗ 2000 ರೂಪಾಯಿ ಬರೀ ನೋಡ್ಕಲ್ಲಿ ನೋ ಅಂತೇಳಿ ಕೊಡ್ತಾ ಇದ್ದಾರೆ. ಅದು ನನ್ನ ಹೊಟ್ಟೆ ತುಂಬ್ತಾ ಇಲ್ಲ. 2000 ರೂಪಾಯಿ ಯಾರು ಕೊಡೋದು? ಆರ್ಯವಶ್ಯ ಮಂಡಳಿ ಅಂತ ಇದೆ, ಅವರಲ್ಲಿ ನೀನು ನೋಡ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು ಅದಕ್ಕೆ ನನಗೀಗ 2000 ಕೊಡ್ತಾ ಇದ್ದಾರೆ. ಅದು ಬಿಟ್ಟರೆ ನನಗೇನು ಬೆನಿಫಿಟ್ ಇಲ್ಲ, ನನ್ನ ಜೀವನ ಮಾಡೋದು ಕಷ್ಟ ಐತಿ ಇಲ್ಲಿ. ಅಂಥದ್ರೊಳಗೆ ನಾನೀಗ ಇಲ್ಲಿ ಅನಾಥ ಬಾಡಿ ಬಂದರೆ ಮಾಡ್ತೀನಿ, ಮತ್ತು ಹೊರಗಡೆ ಯಾರು ಬಂದು ಗುಂಡಿ ತಿಕ್ಕೊಡಪ್ಪ ಅಂದರೆ ತಿಕ್ಕೊಡ್ತೀನಿ. ಅವರು 1500 ಕೊಡ್ತಾರೆ, ನಾವೊಂದು 3 ಇಬ್ಬರಳು ಸೇರ್ಕೊಂಡು ತೆಗಿತೀವಿ, ಅದರಲ್ಲಿ ಜೀವನ ಮಾಡ್ತಾಯಿದ್ವಿ. ಆದರೆ ನಮ್ಮ ಜೀವನ ಸಾಕ್ತಾ ಇಲ್ಲ.
ಮೊನ್ನೆ ಭಾರಿ ಕಷ್ಟ ಆಯ್ತು ನಮ್ಮ ಜೀವನದಲ್ಲಿ, ಅದನ್ನು ನನ್ನ ಮಗಳನ್ನು ಕಳ್ಕೊಬಿಟ್ಟೆ ಇಲ್ಲಿ ಈ ನಮ್ಮಲ್ಲಿ. ಇದು ಕ್ಲೀನ್ ಮಾಡಿ ಎಷ್ಟು ವರ್ಷ ಆಯಿತು ಸರ್? ಇದು ಕ್ಲೀನ್ ಮಾಡೇ ಇಲ್ಲ, ಅವಾಗ ಒಂದು ಸ್ವಲ್ಪ ಒಂದು ಸರ್ತಿ ಮಾಡಿದ್ರು ಸ್ವಲ್ಪನ ಜೆ ಸಿ ಪಿ ಇಟ್ಟು, ಮತ್ತೆ ತಿರ್ಗಾ ಮೊನ್ನೆ 8 ತಿಂಗಳಿಂದ ಈ ರೋಡ್ ಸೈಡಾಗಿ ಸ್ವಲ್ಪ ಇದ್ದು ಸಿಮೇಜಲ್ಲಿ ಎಲ್ಲ ಕೀಳಿಸಿದ್ರು ಜೆ ಸಿ ಪಿಲಿ, ಅದು ಬಿಟ್ಟರೆ ಇನ್ನೇನು ಮಾಡಿಲ್ಲ. ಇದು ಒಂದು ಶೆಡ್ ಇದೆಯಲ್ಲ ಅದೇನು? ಅದು ಹೆಣ ಸುಡೋಕ್ಕೆ ಅಂತ ನಗರಸಭೆಯಿಂದ ಮಾಡಿದ್ದಾರೆ, ಅದೇ ಅದರಲ್ಲಿ ಯಾರೂ ಉಪಯೋಗಿಸಿಲ್ಲ. ತಿರ್ಗಾ ಅದು ಕ್ಲೀನಿಂಗ್ ಮೇಂಟೆನೆನ್ಸ್ ಮಾಡೋಕ್ಕೆ ಇಲ್ಲಿ ಏನೂ ಅವಕಾಶನೂ ಮಾಡಿಕೊಟ್ಟಿಲ್ಲ ಅವರು. ಯಾರು ಕ್ಲೀನಿಂಗ್ ಮಾಡಿಸ್ಕೊಡ್ಬೇಕು? ಅದು ಆ್ಯಕ್ಚುಲಿ ನಗರಸಭೆಗೆ ಸೇರುತ್ತೆ. ನಗರಸಭೆಯಿಂದ ನನಗೆ ನಾನು ಕೋರ್ಟಿಗೆ ಹಾಕ್ಬಿಟ್ಟು ನನಗೆ ಈ ಥರ ನನ್ನ ತೊಂದರೆ ಐತೆ, ನನ್ನ ಜೀವನಕ್ಕೆ ಜೀವನಾಂಶ ಕೊಡಿ ಅಂತ ಕೇಳ್ಕೊಂಡಾಗ ಅಲ್ಲಿ ಕೋರ್ಟಲ್ಲೂ ಕೂಡ ಹೈಕೋರ್ಟಿಂದನೇ ಅಡ್ರೆಸ್ ಆಗಿದೆ ಕೊಡ್ಬೋದು ಅಂತ. ನನಗಿಲ್ಲಿ ಕೊಡ್ತಾನೂ ಇಲ್ಲ, ನಾನು ಆದಷ್ಟು ನನ್ನ ಕೈಯಲ್ಲಾದಷ್ಟು ನಾನು ಮಾಡಿದ್ದೀನಿ ಇಲ್ಲಿ. ಇದು ಒಂದು ಸರಿನು ಎಲ್ಲಿ ಯಾವುದೇ ಹೆಣ ಸುಟ್ಟಿಲ್ಲ ಏನಿಲ್ಲ, ಸುಮ್ಮನೆ ವೇಸ್ಟ್ ಮಾಡಿರೋದು. ಮಾಡಿದಾಗಿಂದ ಎಷ್ಟು ವರ್ಷ ಆಗಿದೆ ಅದು ಮಾಡಿ? ಸುಮ್ಮನೆ ಅದು ಮಾಡಿ ಒಂದು 7-8 ವರ್ಷ ಆಯಿತು, ಆದರೆ ಅದು ಕ್ಲೀನಿಂಗೇ ಮಾಡಿಲ್ಲ, ಕೆಳಗಡೆ ಸಿಮೆಂಟ್ ಹಾಕಿಲ್ಲ, ತಿರ್ಗಿ ಏನೂ ಮಾಡಿಲ್ಲ, ಅರ್ಧ ಬರ್ಧ ಮಾಡಿಬಿಟ್ರು ಸೀದಾ ಹೋದ್ರು. ಅದೇನಾಯ್ತು ಅನ್ನೋದು ಗೊತ್ತಿಲ್ಲ. ಮಂಜು ಆ ಮನೆ ಯಾವುದದು? ಅದು ವಾಚ್ಮ್ಯಾನಿಗೆ ಅಂತ ಹೇಳ್ಬಿಟ್ಟು ನಗರಸಭೆಯಿಂದ ಮಾಡಿದ್ದಾರೆ, ಅಲ್ಲಿ ಅನುಕೂಲ ಇಲ್ಲ. ಮತ್ತೆ ನಂಗೆ ರೆಗ್ಯುಲೇಷನ್ ಮಾಡಿ ಅಲ್ಲಿ ಇರು ಅಂದರು, ಅಲ್ಲಿ ಇರೋಕ್ಕೆ ಯಾವ ಅನುಕೂಲನೂ ಇಲ್ಲ. ಒಂದು ನೀರಿಲ್ಲ, ಒಂದು ತಿರ್ಗಾ ಅಲ್ಲಿ ಯಾವುದೊಂದಕ್ಕೂ ಒಂದು ಬಾತ್ರೂಮ್ ಇಲ್ಲ. ಕರೆಂಟ್ ಇದೆಯಾ? ಕರೆಂಟ್ ಯಾವುದೂ ಇಲ್ಲ ಸ್ವಾಮಿ, ಯಾವುದೂ ಇಲ್ಲ. ಅದು ಅಲ್ಲದಲ್ಲೇ ನಮ್ಮ ಜೀವನ ಮಾಡೋಕ್ಕೂ ಆಗಲ್ಲ ನಮ್ಮ ಕೈಯಲ್ಲಿ, ಯಾಕೆಂದರೆ ಯಾವುದೂ ಇಲ್ಲದಲ್ಲೇ ಹೆಂಗೆ ಹೆಂಡತಿ ಮಕ್ಕಳು ಕಟ್ಟಿಗೆ ನಾವು ಅಲ್ಲಿ ಇರೋಕ್ಕಾಗಲ್ಲ ಸ್ವಾಮಿ. ಅದರಿಂದ ನಮಗೆ ಇಲ್ಲಿ ಪಕ್ಕದಲ್ಲಿ ಶೆಡ್ ಹಾಕೊಂಡು ಅಲ್ಲಿ ಇರ್ತೀವಿ. ಮತ್ತು ಅದು ಬಿಟ್ಟರೆ ಆರ್ಯವಶ ಮಂಡಳಿಯಿಂದ ಒಂದು ರೂಮ್ ಕೊಟ್ಟಿದ್ದಾರೆ, ಅದರಲ್ಲಿ ಇರ್ತೀವಿ. ಅಲ್ಲಿ ಇರೋದು ಇಲ್ಲಿ ಅಲ್ಲಿ ಹಣ ಸುಡ್ತಾರಲ್ಲ, ಅದೆಷ್ಟು ವರ್ಷ ಆಯ್ತು ಮಾಡಿ? ಅದು 21 ವರ್ಷ ಆಯಿತು ಸ್ವಾಮಿ. 21 ವರ್ಷ ಆಯ್ತು. ಬಟ್ ಅಲ್ಲೇ ಹೆಣ ಸುಡೋದು, ಇಲ್ಲಿ ಯಾವುದು ಸುಡಲ್ಲ? ಇಲ್ಲಿ ಯಾವುದು ಸುಡ್ತಾ ಇಲ್ಲ ಸ್ವಾಮಿ. ಸುಡ್ತಾ ಇಲ್ಲ ಅಂದ್ರೆ ಇಲ್ಲಿ ಅನುಕೂಲ ಇಲ್ವಲ್ಲ ಸ್ವಾಮಿ, ಯಾವುದನ್ನು ಕೂಡ ಜನಗಳಿಗೆ ಬಡವರಿಗೆ ಅಂತ ಮಾಡಿದ್ದಾರೆ. ಅದಕ್ಕೆ ಈಗ ಅಲ್ಲೇ ಇದೆಯಲ್ಲ, ನೀವೇ ನೋಡ್ರಿ ಬೇಕಾದ್ರೆ ಅದು ಯಾವ ಥರ ಕಾಡು ಬೆಳೆದಿದೆಯಾ ಅಂತ. ಅದಕ್ಕೊಂದು ಸಿಮೆಂಟ್ ಹಾಕಿ ಇಲ್ಲ ಕಾಂಕ್ರೀಟ್ ಹಾಕಿ ಕೆಳಗಡೆ ಲೆವೆಲ್ ಮಾಡಿದ್ರೆ ಎಂ ಬಡವ್ರು ನಮ್ಮಂತಾರೆ ಬಂದ್ಬಿಟ್ಟು ಅಲ್ಲಿ ಏನು ಬೇಕಾದ್ರೂ ಮಾಡ್ಕೋಬೋದು. ಅಲ್ಲಿ ಇಟ್ಕೊಳಕ್ಕೆ ಜಾಗ ಇಲ್ಲ, ಎಲ್ಲ ಕಾಡು ಬೆಳೆದಿದೆ. ಇದು ಇದು ಅದು ಖಾಸಗಿದೆ ಅದು? ಅದು ಅದು ನನಗೆ ಸರಿಯಾಗಿ ಗೊತ್ತಿಲ್ಲ ಸ್ವಾಮಿ. ಇದು ಕೆಲವ್ರು ಹೇಳ್ತಾರೆ ರುದ್ರಭೂಮಿ ಇದೆ ಗೌರ್ಮೆಂಟಿಂದ ಅಂತಾರೆ, ಕೆಲವ್ರು ಹೇಳ್ತಾರೆ ನಮ್ಮ ಆರ್ಯವಶ ಮಂಡಳಿದು ಅಂತಾರೆ, ಕೆಲವರು ಅದು ನಮ್ದಲ್ಲ ಅಂತಾರೆ. ಯಾವುದು ಅನ್ನೋದು ಗೊತ್ತಿಲ್ಲ ಸ್ವಾಮಿ ನಂಗೆ ಸರಿಯಾಗಿ. ಈ ಭೂಮಿಯಲ್ಲಿ ಇಂದು ರುದ್ರಭೂಮಿಯಲ್ಲಿ ನೀರಿಂದ ಇಲ್ಲ ಸ್ವಾಮಿ. ಅಲ್ಲೊಂದು ಬೋರ್ ಒಂದು ಕೊರೆಸಿದ್ದಾರೆ, ಅದರಲ್ಲಿ ಜಗ್ಗ ಬೋರ್ ಮಾಡಿದ್ದಾರೆ, ಅದರದ್ದು ಜಗ್ಗ ಬೋರಿಂದ ಹ್ಯಾಂಡ್ಲ್ ಮುರಿದೋಯ್ತೆ. ತಿರ್ಗಾ ಇಲ್ಲಿ ನೀರು ಬರುತ್ತೆ ನಗರಸಭೆದೆ, ಇಲ್ಲಿಗೊಂದು ಈ ಕಡೆಗೊಂದು ಆ ಕಡೆಗೊಂದು ನಲ್ಲಿ ಮಾಡಿ ಅಂತ ಹೇಳಿದ್ದು. ಅದು ಈಗ ಜಗ್ಗ ಬೋರಲ್ಲಿ ನೀರು ಬರಲ್ವಾ? ಬರುತ್ತೆ ಸ್ವಾಮಿ, ಸಣ್ಣ ಬರುತ್ತೆ ಅಷ್ಟೇ. ನೀರಿಂದ ನಗರಸಭೆಯಿಂದ ನೀರಿನ ಫೆಸಿಲಿಟಿ ಏನು ಮಾಡಿಲ್ಲ ಸ್ವಾಮಿ, ಅವ್ರು ಏನು ಮಾಡಿಲ್ಲ ಸರ್. ಸರಿ. ಶ್ರೀ ಟಿವಿ ವರದಿಗೆ ಸ್ಪಂದಿಸಿದ ತೋಟಗಾರಿಕೆ ಇಲಾಖೆ. ಶಿರಾ ತಾಲೂಕು ಬೆಂಚಿಯ ರೈತ ಕಾಂತರಾಜು ತನ್ನ ಅಡಿಕೆ ತೋಟಕ್ಕೆ ತಗುಲಿರುವ ರೋಗಕ್ಕೆ ಸಿಂಪಡಿಸಲು ಬೇಕಾದ ಔಷಧಿಯ ಮಾಹಿತಿ ಕೇಳಿದಾಗ ತುಮಕೂರಿನ ಹಿರೇಹಳ್ಳಿಯ ಸಂಶೋಧನಾ ಕೇಂದ್ರಕ್ಕೆ ಹೋಗಿ ಎಂಬ ಬೇಜವಾಬ್ದಾರಿಯಾಗಿ ಉತ್ತರಿಸಿದ ವಿಷಯ ತಾಲೂಕ್ ಪಂಚಾಯತಿಯ ಕೆಡಿಪಿ ಸಭೆಯಲ್ಲಿ ಚರ್ಚೆಗೆ ಗ್ರಾಸವಾಯಿತು ಹಾಗೂ ಈ ವಿಷಯ ನಮ್ಮ ಶ್ರೀ ಟಿವಿಯಲ್ಲಿ ಬಿತ್ತರಿಸಿತು. ದಿನಾಂಕ 26/12/2018 ಮಧ್ಯಾಹ್ನ 3:30 ಸುಮಾರಿಗೆ ಹಿರಿಯೂರು ತಾಲೂಕ್ ಬಬ್ಬೂರು ಫಾರಂನ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಪ್ರಕಾಶ್ ಕೇರೂರುರವರು ಕಾಂತರಾಜುರವರ ಅಡಿಕೆ ತೋಟಕ್ಕೆ ಭೇಟಿ ನೀಡಿ ತೋಟದಲ್ಲಿನ ಅಡಕೆ ಕಾಯಿ ಉದುರುತ್ತಿರುವುದು ಮತ್ತು ಅಂಡವಡಕ ಸಮಸ್ಯೆಗೆ ಅಧ್ಯಯಿಸಿ ಸೂಕ್ತವಾದ ಔಷಧಿಯನ್ನು ಸೂಚಿಸಿದರು. ಮಣ್ಣು ಮತ್ತು ನೀರನ್ನು ಕೃಷಿ ವಿಜ್ಞಾನ ಕೇಂದ್ರಕ್ಕೆ ತಂದು ಪರೀಕ್ಷೆ ಮಾಡಿಸಿ ಎಂದು ತಿಳಿಸಿ ನಂತರ ಶಂಕರಪ್ಪರವರ ತೆಂಗು ಹಾಗೂ ಪುಟ್ಟರಾಜುರವರ ಅಡಿಕೆ ತೋಟಕ್ಕೆ ಭೇಟಿ ನೀಡಿ ಅಧ್ಯಯಿಸಿ ಪರಿಹಾರ ನೀಡಿದರು.
ಈ ಸಂದರ್ಭದಲ್ಲಿ ಶಿರಾ ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾದ ಪಾಂಡುರಂಗಯ್ಯ, ಸಹಾಯಕ ತೋಟಗಾರಿಕಾ ಅಧಿಕಾರಿ ಅಭಿಲೇಶ್ ಉಪಸ್ಥಿತರಿದ್ದರು. ಕಳ್ಳಂಬೆಳ್ಳ ಬೆಸ್ಕಾಂ ಕಚೇರಿಯ ಮುಂಭಾಗದಲ್ಲೇ ಮರದ ಕೊಂಬೆಗೆ ತಾಕುತ್ತಿರುವ ವಿದ್ಯುತ್ ತಂತಿ. ಶಿರಾ ತಾಲೂಕ್ ಕಳ್ಳಂಬೆಳ್ಳ ರಾಷ್ಟ್ರೀಯ ಹೆದ್ದಾರಿಯ ಸರ್ವಿಸ್ ರಸ್ತೆಗೆ ಹೊಂದಿಕೊಂಡಿರುವ ಬೆಸ್ಕಾಂ ಕಚೇರಿಯ ಮುಂಭಾಗದಲ್ಲಿರುವ ಮರದ ಕೊಂಬೆಗಳೇ ವಿದ್ಯುತ್ ತಂತಿಯನ್ನು ತಾಕುವಂತಿವೆ. ಜೋರಾಗಿ ಗಾಳಿ ಅಥವಾ ಮಳೆ ಬಂದರೆ ಮರದ ಕೊಂಬೆ ಲೈನ್ ಮೇಲೆ ಬಿದ್ದು ಅವಘಡ ಸಂಭವಿಸುವ ಮುನ್ನವೇ ಬೆಸ್ಕಾಂ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಗ್ರಾಮಾಂತರ ಎಡಬ್ಲ್ಯೂ ಜಲಾಧೀಶ್ ರವರನ್ನು ದೂರವಾಣಿ ಮೂಲಕ ಸಂಪರ್ಕಿಸಿದಾಗ ಸರ್ ನಮಸ್ತೆ ಸರ್, ವಿನೋದ್ ಶ್ರೀ ಟಿವಿಯಿಂದ. ಸರ್, ಈ ಕಳ್ಳಂಬೆಳ್ಳ ರಾಷ್ಟ್ರೀಯ ಹೆದ್ದಾರಿಗೆ ಸರ್ವಿಸ್ ರೋಡ್ ಹೊಂದ್ಕೊಂಡಿರೋದು ಬೆಸ್ಕಾಂ ಮುಂದೆ ಒಂದು ಮರಗಳೆಲ್ಲ ಹೈ ಟೆನ್ಷನ್ ಲೈನ್ ಎಲ್ಲ ಟಚ್ ಆಗ್ತಾ ಇದೆ ಅದು ಅಂತ ಹೇಳ್ಬಿಟ್ಟು ನಮ್ಮ ರಿಪೋರ್ಟರ್ ಹೇಳಿದ್ರು. ಅದ್ರ ಬಗ್ಗೆ ನಿಮ್ಮ ತಮ್ಮ ಮಾತಾಡ್ಸೋಣ ಅಂತ ಫೋನ್ ಮಾಡಿ. ಆಫೀಸ್ ಮುಂದೆ ಸರ್. ಸರ್, ಆಫೀಸ್ ಮುಂದೆ ನಾನು ಅದು ಅಬ್ಸರ್ವ್ ಮಾಡಿಲ್ಲ ಸರ್, ನನಗೆ ಯಾರು ಆ ಥರ ದೂರು ಕೊಟ್ಟಿಲ್ಲ. ನಾನು ಬೆಳಿಗ್ಗೆನೆ ಅದನ್ನ ಇವತ್ತು ಮಧುಗಿರಿನಲ್ಲಿ ಮೀಟಿಂಗ್ ಇತ್ತು ಬಂದಿದ್ದೆ. ಓಕೆ ಸರ್. ಬೆಳಿಗ್ಗೆಯಿಂದ ಇನ್ನು ಜಸ್ಟ್ ಮೀಟಿಂಗ್ ಬಂದಿತ್ತು, ನಾಳೆ ಬೆಳಿಗ್ಗೆ ಬಂದು ಫಸ್ಟ್ ಅದನ್ನ ಅಟೆಂಡ್ ಮಾಡಿದೆ. ಏನು ಅದನ್ನ ಕ್ಲಿಯರ್ ಮಾಡ್ತೀನಿ ಹೇಳಿ ಸರ್. ಓಕೆ, ಥ್ಯಾಂಕ್ ಯು ಸರ್. ಅಜ್ಮೀರ್ನಿಂದ ಶಿರಾಕ್ಕೆ ಮರಳಿ ಬಂದ ಯಾತ್ರಿಕರು ಒಳ್ಳೇದಾಗ್ಲಿ. ಸಫರಿ ಚೆನ್ನಾಗಿದೆ ಸರ್, ಇದು ಹೋಗಿ ಬಂದಿದ್ದು ಎಲ್ಲ ಒಳ್ಳೇದಾಗಿದೆ, ಏನು ತೊಂದರೆ ಆಗಿಲ್ಲ, ಎಲ್ಲ ಸಂತೋಷವಾಗಿ ನೋಡ್ಕೊಂಡಿದೆ ಎಲ್ಲ ನಮಗೆ. ಅಧ್ಯಕ್ಷರು ಚೆನ್ನಾಗಿದೆ. ಇದು ಮುಂದಿನ ಎಲ್ಲ ನಮ್ಮ ಆತ್ಮೀಯರಿಗೆ ನಮಸ್ಕಾರ. ನಮ್ಮ ಶಿರಾ ನಗರಸಭೆ ಅಧ್ಯಕ್ಷ ಅಮಾನುಲ್ಲಾ ಖಾನ್ ಅವರು, ಮಾನ್ಯ ಅಲ್ಹಾಜ್ ಹಾಸಿಮ್ ಖಾನ್ ಅವರು, ಅವರ ಮಗ ಬಹಳ ಆತ್ಮೀಯದಿಂದ ಪ್ರೀತಿ ವಿಶ್ವಾಸದಿಂದ ಟೂರ್ ಕರ್ಕೊಂಡು ಹೋಗಿ ಎಲ್ಲರಿಗೂ ಜಿಮ್ಮೆದಾರಿ ತಗೊಂಡು ಕರ್ಕೊಂಡ್ಬಂದಿದ್ದಾರೆ. ಎಲ್ಲರಿಗೂ ಅಜ್ಮೀರ್ಗೆ ಹಜರತ್ ಮಲಿಕ್ ರಹಮಾನ್ ಪಾಷಾ ದರ್ಗಾದಿಂದ ಹಾಜಾ ಗರೀಬ್ ನವಾಜ್ ಹತ್ರ ಕರ್ಕೊಂಡೋಗಿ ಆಶೀರ್ವಾದ ಮಾಡಿಕೊಂಡು ಎಲ್ಲರೂ ಅಣ್ಣ ತಂಗಿಯರು ಎಲ್ಲರಿಗೂ ಆಶೀರ್ವಾದ ತಗೊಂಡು ಅವರು ಬಂದಿದ್ದಾರೆ. ವಾರ್ಡ್ ನಂಬರ್ 20ರಿಂದ ಅವರಿಗೆಲ್ಲ 260 ಜನ ಹೋಗಿದ್ದು ಬಹಳ ಜಿಮ್ಮೆದಾರಿಯಿಂದ ಕರ್ಕೊಂಡೋಗಿ ಎಲ್ಲರಿಗೂ ಜಿಮ್ಮೆದಾರಿಯಿಂದ ಕರ್ಕೊಂಡ್ಬಂದಿದ್ದಾರೆ. ಜವಾಬ್ದಾರಿ ಎಲ್ಲ ಪೂರ್ತಿ ನಿಭಾಯಿಸಿದ್ದಾರೆ. ನಮಗೆಲ್ಲ ಎಲ್ಲ ಮನಸ್ಸೆಲ್ಲ ಖುಷಿ ಆಯಿತು, ಅವರಿಗೆ ಯಾವುದು ತೊಂದರೆ ಆಗಿಲ್ಲ, ಬಹಳ ಖುಷಿಯದಿಂದ ಕರ್ಕೊಂಡ್ಬಂದಿದ್ದಾರೆ. ಇವತ್ತು ವಾರ್ಡ್ ನಂಬರ್ 20 ಜನ, ಸುಮಾರು 260 ಜನ ವಾರ್ಡಿಂದ ಹೋಗಿದ್ರು. ಅದು ಸಂಪೂರ್ಣವಾಗಿ ಉಸ್ತುವಾರಿ ಎಲ್ಲ ಜಮಾನುಲ್ಲಾಖಾನ್ ವಾರ್ಡ್ ಸದಸ್ಯರು ಹಾಗೂ ಈ ನಗರದ ಅಧ್ಯಕ್ಷರು ವಹಿಸಿ ಸಂಪೂರ್ಣವಾಗಿ ಮಲ್ಲಿಗಟ್ಟಿ ಅಜ್ಮೀರಿಗೆ ತಲುಪಿ ಎಲ್ಲ ತೀರ್ಥ ಎಲ್ಲ ಮುಗಿಸ್ಕೊಂಡು ಇದು ಯಾತ್ರೆಯನ್ನು ಮುಗಿಸ್ಕೊಂಡು ಒಳ್ಳೆ ರೀತಿಯಿಂದ ಶಿರಾಕ್ ತಲುಪಿದ್ದಾರೆ. ಬಹಳ ಬಹಳ ಯಶಸ್ವಿಯಾಗಿದೆ. ಅಮಾನುಲ್ಲಾ ಖಾನ್ಗೆ ಇಲ್ಲ ವಾರ್ಡ್ ಜನ ಎಲ್ಲ ಆಶೀರ್ವಾದ ಮಾಡಬೇಕು. ಮುಂದಿನ ದಿನಗಳಲ್ಲಿ ಒಳ್ಳೆ ಫಲಿತಾಂಶನೂ ಅವ್ರ ಪರವಾಗಿ ಅಮಾನುಲ್ಲಾ ಖಾನ್ ಅವರು ಸೇರಿದ್ದಾರೆ, ಜನ ಎಲ್ಲ ಖುಷಿಯಾಗಿದ್ದಾರೆ.
ಹೇಳ್ಕೊಳ್ಳಿ. ಮಾತಾಡಿ ಬಹಳ ಚೆನ್ನಾಗಿ ತೋರಿಸ್ಕೊಂಡ್ ಬಂದ್ರು, ತುಂಬಾ ಚೆನ್ನಾಗಿತ್ತು. ಏನು ತೊಂದ್ರೆ ಇಲ್ಲ, ಏನು ಊಟಕ್ಕೂ ತೊಂದ್ರೆ ಇಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ರು. ಎಷ್ಟು ದಿವಸ ಹೋಗಿದ್ದ? ನಾವು 8 ದಿವಸ ಟೋಟಲ್ 300. ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ. ಇದು ಜನಪರ ಧ್ವನಿ.